morning walk. First, walk, early and walk. First, now, yesterday, early, hope, walk, morning, hope, next, morning, view, freshness in the air. Mathe morning, you know, walk, morning, kudre, ella, freshness, air, irutte, gaadi, irutte, artha, irutte, next, beside, a river, calm and cool. Now, elli walk, martivi, andre, example, rivers, elli, idave, alli, en martivi, walk, madakke, hoogtivi, anta. Next, farmer working, birds chirping. Mathe you see in the morning time farmer also working in the garden. No, farmer seen madtiddare totadalli work madakke hogtare yavaga morning time alli. And bird chirping. Bird chirping means birds ella mathe kaagige ella kirchta irutte morning time alli. Artha morning ivaga kirchta idare athu illa yakandre morning time alli athu jaasti kirchta irutte. Next, people doing exercise. Avaga seen people also doing in the exercise in morning time. Arthakta morning time alli people kuda en maartidare exercise madakke start maartare bisalli madakagala antakidya. Next, come back at sunrise. Avaga come back sunrise andre example jaasti bisla adre ellu ellige hogtare manege return hogtare antakidya. Keep healthy this way. Avaga naavu matte manege bandu fresh up aagtivi avaga healthy aagutte antakidya idu chart. Next, all of you see in the test book. First one, many years ago, everyone was strong and healthy. They ate varieties of food and loved fruits and vegetables. They looked daily, exercised and enjoyed walking, running, playing and leaping about. The earth was the healthiest place you could imagine, and it was clear that both adults and children were full of joy and were in mood. Say first para, many years ago everyone was very strong. Example halekaradalli tumba strong agidru people artha aagtidya. In olden days very strong in the people. Example they eat varieties of foods and loud fruits and vegetables. ಏನ್ ಮಾಡ್ತಿದ್ರು ಹಳೆ ಕಾಲದಲ್ಲಿ ತುಂಬಾ ಚೆನ್ನಾಗಿ ಫುಡ್ ತಿಂತಾ ಇದ್ರು. ಅದೇ ತರ ವೆಜಿಟೇಬಲ್ಸ್ ಆಲ್ಸೋ ಅಂಡ್ ಫ್ರೂಟ್ಸ್ ಆಲ್ಸೋ ಈಟಿಂಗ್ ಇನ್ ಓಲ್ಡನ್ ಡೇಸ್. ಅವ್ರು ಏನ್ ಮಾಡ್ತಿದ್ರು ಹಳೆ ಕಾಲದಲ್ಲಿ ಚೆನ್ನಾಗಿ ಫುಡ್ ತಿಂತಾ ಇದ್ರು ಮತ್ತೆ ವೆಜಿಟೇಬಲ್ಸ್ ತರಕಾರಿ ಹಣ್ಣುಗಳು ಎಲ್ಲ ತಿಂತಾ ಇದ್ರು. ದೇ ಲುಕ್ ಡೈಲಿ ಎಕ್ಸಸೈಸ್. ಮತ್ತೆ ಅವ್ರು ಏನ್ ಮಾಡ್ತಿದ್ರು ಡೈಲಿ ಎಕ್ಸಸೈಸ್ ಮಾಡ್ತಾ ಇದ್ರು ಅಂಡ್ ಎಂಜಾಯ್ ವಾಕಿಂಗ್ ರನ್ನಿಂಗ್ ಪ್ಲೇಯಿಂಗ್ ಅಂಡ್ ಲೀಪಿಂಗ್ ಅಬೌಟ್. ಅವರು ತುಂಬಾ ಖುಷಿಯಿಂದ ಏನ್ ಮಾಡ್ತಾ ಇದ್ರು ಎಕ್ಸಸೈಸ್ ಮಾಡ್ತಾ ಇದ್ರು ವಾಕಿಂಗ್ ಮಾಡ್ತಾ ಇದ್ರು ರನ್ನಿಂಗ್ ಕೂಡ ಮಾಡ್ತಾ ಇದ್ರು. ಅಂಡ್ ಅರ್ಥ ವಾಸ್ ದ ಹೆಲ್ತಿಸ್ಟ್ ಪ್ಲೇಸ್ ಯು ಕುಡ್ ಇಮ್ಯಾಜಿನ್. ಫಸ್ಟ್ ನಾವು ಏನ್ ಮಾಡ್ಬೇಕು ಹೆಲ್ತಿ ಪ್ಲೇಸ್ ಅಲ್ಲಿ ಹೋಗ್ಬಿಟ್ಟು ನಾವು ಕೂತ್ಕೋಬೇಕು. ಅರ್ಥ ಆಗ್ಲಿ ಗಲೀಜ್ ಜಾಗದಲ್ಲಿ ಎಲ್ಲ ಕೂತ್ಕೋಬಾರ್ದು ಅಂತ ಹೇಳ್ತಾರೆ. ಇಮ್ಯಾಜಿನ್ ಮಾಡ್ಕೋಬೇಕು ಇದು ಒಳ್ಳೆ ಪ್ಲೇಸ್ ಇದೆ ಎಕ್ಸಸೈಸ್ ಮಾಡೋಕ್ಕೆ ಅಂತ ಇಮ್ಯಾಜಿನ್ ಮಾಡ್ಕೋಬೇಕು. ಅಂಡ್ it was clear both adults and children were full of joy and were in the mood. Ellaru example old people also and young people also doing exercise. En maartare avaru example mudkoru irbodu matte age youth irtaralva nammanta avaru avaru kuda en maartare tumbha khushiyinda exercise maadakke hogtare in morning time. All this made one of the witches furious. Example witches andre example maata mantra maadstaralva avaru en maartare ಇವರೆಲ್ಲ ಎಕ್ಸಸೈಸ್ ಮಾಡ್ತಾರೆ ಅಂತ ಅವರು ಫ್ಯೂರಿಯಸ್ ಅಂದ್ರೆ ಕೋಪ ಮಾಡ್ಕೊಂತಾರೆ ಅವ್ರ ಮೇಲೆ. ಅವ್ರಿಗೆ ಏನನ್ನ ನಾವು ಕೆಡಿಸಬೇಕು ಅಂತ ಯೋಚನೆ ಮಾಡ್ತಾರೆ. ಯಾರು ಮಾಟ ಮಂತ್ರ ಮಾಡ್ತಾರಲ್ವಾ ಅವರು. ಶಿ ಸಜೆಸ್ಟೆಡ್ ದಟ್ ಆಲ್ ದ ವಿಚಸ್ ಶುಡ್ ಕಮ್ ಟುಗೆದರ್ ಟು ಪ್ರಿಪೇರ್ ಎ ಪೋರ್ಷನ್. ಎಕ್ಸಾಂಪಲ್ ಎಲ್ಲರೂ ವಿಚಸ್ ಏನ್ ಮಾಡ್ತಾರೆ ಅವಳು ಒಬ್ಳು ಇರ್ತಾಳೆ ಮಾಟ ಮಂತ್ರ ಮಾಡಿಸೋಳು ಅವಳು ಏನ್ ಮಾಡ್ತಾರೆ ಎಲ್ಲರಿಗೆ ಕರೆಸ್ತಾಳೆ ಒಂದ್ ಕಡೆ ಎಲ್ರು ಕೂಡಿಸ್ತಾರೆ ಗ್ರೂಪ್ ಆಗಿ ಅಂತ ಕೂಡಿಸ್ಬಿಟ್ಟು ಟುಗೆದರ್ ಪ್ರಿಪೇರ್ ಎ ಪೋರ್ಷನ್. ಪೋರ್ಷನ್ ಅಂತ ಎಕ್ಸಾಂಪಲ್ ಲಿಕ್ವಿಡ್ ಅಂತ ಹೇಳ್ತಾರೆ ಒಂದು ಪಾಯಿಸನಸ್ ಅಂತ. ಅವ್ರು ಏನ್ ಮಾಡ್ತಾರೆ ಅದು ಪ್ರಿಪೇರ್ ಮಾಡ್ತಾರೆ ಯಾರು ವಿಚಸ್. ವಿಚಸ್ ಅಂದ್ರೆ ಮಾಟ ಮಂತ್ರ ಮಾಡಿಸ್ತಾರಲ್ವಾ ಅವರು. ಎಕ್ಸಾಂಪಲ್ ಒನ್ ಹೂ ಡ್ರಿಂಕ್ ಇಟ್ ವುಡ್ ಲಾಸ್ಟ್ ದ ಡಿಸೈರ್ ಹಿ ಲೀವ್ಸ್ ಸೋ ದಟ್ ನೈಟ್ ಆಲ್. ಅವ್ರು ಏನ್ ಮಾಡ್ತಾರೆ ಒಬ್ರು ಆ ಲಿಕ್ವಿಡ್ ಇದೆ ಅಲ್ವಾ ಮ್ಯಾಜಿಕ್ ಸ್ಪಿಲ್ ಅಂತಾರೆ ಲಿಕ್ವಿಡ್ ಅಂತ ಹಿಯರಿಂಗ್ ಮ್ಯಾಜಿಕ್ ಎಫೆಕ್ಟ್ ಅಂತ ಹಾಕ್ಬಿಟ್ಟು ಅವ್ರು ಏನ್ ಮಾಡ್ತಾರೆ ಆ ಪಾಯಿಸನಸ್ ಇರುತ್ತಲ್ಲ ಅದು ತಯಾರ್ ಮಾಡಿಸ್ತಾರೆ. ಮಾಡಿಸ್ಬಿಟ್ಟು ಎಕ್ಸಾಂಪಲ್ ಅದು ಯಾರನ್ನ ಕುಡ್ಸ್ಬಿಟ್ರೆ ಏನಾಗುತ್ತೆ ಅವರು ಸತ್ತೋಗ್ತಾರೆ ರಿಸಲ್ಟ್ ಲಾಸ್ ಆಗ್ಬಿಡ್ತಾರೆ ಅಂತ ಹೇಳ್ತಾರೆ. ಅಂಡ್ ದಟ್ ನೈಟ್ ಆಲ್ ದ ವಿಚಸ್ ಗ್ಯಾದರ್ ಇನ್ ದ ಫಾರೆಸ್ಟ್. ಅಟ್ ದ ಟೈಮ್ ಆಲ್ ವಿಚಸ್ ಗ್ಯಾದರ್ ಇನ್ ದ ಫಾರೆಸ್ಟ್ ಅಂದ್ರೆ ಎಲ್ರು ಏನ್ ಮಾಡ್ತಾರೆ ಒಂದು ದೊಡ್ಡ
ಫಾರೆಸ್ಟ್ ಇರುತ್ತೆ ಆ ಫಾರೆಸ್ಟ್ ಅಲ್ಲಿ ಸೇರ್ತಾರೆ ಯಾರು ಆ ವಿಚ್ಚೆಸ್ ಇರ್ತಾರಲ್ವಾ ವಿಚ್ಚೆಸ್ ಅಂದ್ರೆ ಮಾಟ ಮಂತ್ರ ಮಾಡಿಸೋದು ಅವರು ಫಾರೆಸ್ಟ್ ಅಲ್ಲಿ ಸೇರಿರ್ತಾರೆ ಅವಾಗ ಆ ಟೈಮ್ ಅಲ್ಲಿ ಅಂಡ್ ದೇ ಆಲ್ ನೀಡೆಡ್ ಪುಟ್ ಆಲ್ ದ ಎನರ್ಜಿ ಮೇಕ್ ದ ಪೋಷನ್ ಏನ್ ಮಾಡ್ತಾರೆ ಅವರು ಎನರ್ಜಿ ಅವ್ರ ಶಕ್ತಿ ಎಷ್ಟಿದೆ ಎಲ್ಲರೂ ಯೂಸ್ ಮಾಡಿಬಿಟ್ಟು ಆ ತಯಾರು ಮಾಡ್ತಾರೆ ಏನು ಆ ಲಿಕ್ವಿಡ್ ಅಂತ ಆಗ್ತದೆ ಆ ಪೋಷನ್ ಪಾಯಿಸನ್ ಅಂತಾರೆ ಅದಕ್ಕೆ And which would have a powerful spell in the people doing the collection of energy. One of the witches made a mistake in uttering the words. As a result, there was a big explosion. It was so big that it completely destroyed the forest. Example, ಅದರಲ್ಲಿ ಒಂದು ವಿಚ್ಚಸ್ ಏನ್ ಮಾಡುತ್ತಂದ್ರೆ ಎಲ್ಲರೂ ರೌಂಡ್ ಆಗಿ ಕೂತ್ಕೊಂಡಿರ್ತಾರೆ ದೊಡ್ಡದು ಒಂದು ಪಾತ್ರೆ ತಗೊಂಡು ಅದ್ರಲ್ಲಿ ಏನಿರುತ್ತೆ ಪಾಯ್ಸನ್ ಇರುತ್ತೆ ಅರ್ಥ ನೀರ್ ತರ ಇರುತ್ತೆ ಅವಾಗ ಎಲ್ಲ ಯಾರ್ಯಾರಿಗೆ ಏನೇನು ಮಂತ್ರ ಬರುತ್ತೆ ಎಲ್ಲಾ ಮಂತ್ರ ಹಾಕ್ತಾ ಇರ್ತಾರೆ ಆ ಸಮಯದಲ್ಲಿ ಇನ್ನೊಬ್ಳು ವಿಚ್ಚಸ್ ಆಗಿರ್ತಾರೆ ಅವಳು ಏನ್ ಮಾಡ್ತಾರೆ ರಾಣಿ ಮಂತ್ರ ಕೇಳ್ಬಿಡ್ತಾರೆ ಆ ಸಮಯದಲ್ಲಿ ರಾಣಿ ಕೇಳಿದ ತಕ್ಷಣ ಅಲ್ಲಿ ಏನಾಗುತ್ತೆ ಆ ಪಾಯ್ಸನ್ ಎಲ್ಲ ಮೇರೆ ಹಾರೋಗುತ್ತೆ ಅವಾಗ ಸರ್ ಎಲ್ಲಾ ಫಾರೆಸ್ಟ್ ಏನಾಗುತ್ತೆ ಬೆಂಕಿ ಸುಟ್ಕೊಳ್ಳುತ್ತೆ ಎಲ್ಲರೂ ಅವ್ರು ಎಷ್ಟು ಜನ ಇದ್ದಾರೆ ಎಲ್ಲರೂ ಏನಾಗ್ತಾರೆ ಸತ್ತೋಗ್ತಾರೆ ಅರ್ಥ ಆಗ್ತಾ ಇದೆಯಾ ಯಾರು ವಿಚ್ಚಸ್ As a result, it was turned all the witches into tiny creatures like germs. ಅವಾಗ ಏನಾಗುತ್ತೆ ಅದು ರಿಸಲ್ಟ್ ಪರಿಣಾಮ ಏನಾಗುತ್ತೆ ಅಂದ್ರೆ ಅದು ಸತ್ತೋಗಿರ್ತಾರಲ್ವಾ ವಿಚ್ಚಸ್ ಆ ವಿಚ್ಚಸ್ ಸತ್ತೋಕ್ಷಣ ಚಿಕ್ಕ ಚಿಕ್ಕದು ಹುಳುಗಳು ನಮಗೆ ಕಾಣಿಸೋದಿಲ್ಲ ಅಂತ ಹುಳುಗಳು ಆಗ್ಬಿಡುತ್ತೆ ವಿಚ್ಚಸ್ And they were trapped in the liquid in the small bottle which was laying on the swamp. Swamp andre example jauk pradesha antaralva ellelli example neer jaasti harita irutte alli nodi jauk salpa munde hodre jauk tyava irutalva as adakke navu yen anta karithivi swamp anta artha aagutte ya swamp andre area of the wetland anta ಅವಾಗ ಏನಾಗುತ್ತೆ ಆ ವೆಟ್ಲ್ಯಾಂಡ್ ಇನ್ ಸ್ಮಾಲ್ ಬಾಟಲ್ ವಿಚ್ ಲೇಯಿಂಗ್ ಅಂತ ಸ್ವಾಂಪ್ ಒಂದು ಬಾಟಲ್ ಬಿದ್ದಿರುತ್ತೆ ಆ ಬಾಟಲ್ ಅಲ್ಲಿ ಸೇರ್ಕೊಳ್ಳುತ್ತೆ ಯಾವ್ದು ಆ ವಿಚ್ಚಸ್ ಇರುತ್ತೆ ಅಲ್ವಾ ವಿಚ್ಚಸ್ ಸೇರ್ಕೊಳಲ್ಲ ಅದು ಸತ್ತೋಗಿರುತ್ತೆ ಆ ಚಿಕ್ಕ ಚಿಕ್ಕ ಹುಳುಗಳು ಇರುತ್ತಲ್ಲ ಹುಳುಗಳು ಹಾಕ್ಬಿಟ್ಟು ಆ ಬಾಟಲ್ ಅಲ್ಲಿ ಸೇರ್ಕೊಳ್ಳುತ್ತೆ ಅರ್ಥ ಆಗ್ತಿದ್ಯಾ ಅಂಡ್ ಒನ್ ಡೇ ಲಿಟಿಲ್ ಬಾಯ್ಸ್ ಫೌಂಡ್ ದಿಸ್ ಬಾಟಲ್ ಥಿಂಕಿಂಗ್ ಕಂಟೈನ್ ಇನ್ ನ್ಯೂ ಡ್ರಿಂಕ್ ಅವಾಗ ಏನ್ ಮಾಡ್ತಾನೆ ಅವನು ಒಂದು ಬಾಯ್ ಆಗಿರ್ತಾನೆ ಆ ಬಾಯ್ ಅಲ್ಲಿ ಎಲ್ಲೋ ಹೋಗ್ತಾ ಇರ್ತಾನೆ ದಾರಿಯಲ್ಲಿ ಆ ಬಾಟಲ್ ಕಾಣಿಸುತ್ತೆ ಅವನಿಗೆ ಕಾಣಿದ ತಕ್ಷಣ ಅವನು ಏನ್ ಮಾಡ್ತಾನೆ ಇದ್ರಲ್ಲಿ ಏನೋ ನೀರಿದೆ ಪಾನಿ ಇದೆ ಅಂತ ಏನ್ ಮಾಡ್ತಾನೆ ತಗೊಂಡ್ಬಿಟ್ಟು ಕುಡಿತಾನೆ ಅದು ಸಾಲೋ ಇಟ್ ಫುಲ್ಲಿ ದ ಜರ್ಮ್ಸ್ ಲೈಕ್ ವಿಚಸ್ ಲುಕ್ ಅಡ್ವಾಂಟೇಜ್ ಇನ್ ದ ಸಿಚುವೇಶನ್ ದೇ ಕುಡ್ ನಾಟ್ ಫಿಸಿಕಲಿ ಹಾರ್ಮ್ಸ್ ಎನಿ ಒನ್ ದೇ ಲರ್ನ್ ದ ಚೇಂಜ್ ದ ಬಾಯ್ಸ್ ಲೈಕ್ ಅಂಡ್ ಡಿಸ್ ಲೈಕ್ ಎಕ್ಸಾಂಪಲ್ ಆ ಜರ್ಮ್ಸ್ ಇರುತ್ತೆ ಅಲ್ವಾ ಮಾಟ ಮಂತ್ರಿ ಮಾಡೋರು ಅವ್ರು ಏನಾಗ್ತಾರೆ ಹುಳುಗಳು ಹಾಕ್ಬಿಟ್ಟು ಮತ್ತೆ ಅವ್ರಿಗೂ ಏನು ಮಾಡಕ್ಕೆ ಆಗಲ್ಲ ಅವ್ರಿಗೆ ಏನ್ ಮಾಡ್ತಾರೆ ಅವ್ನ ದೇಹದಲ್ಲಿ ಹೊರಟೋಗಿರ್ತಾನೆ ಏನ್ ಹೇಗೆ ಹೊರಟೋಗದಂದ್ರೆ ಆ ಡ್ರಿಂಕ್ ಕುಡಿದಿರ್ತಾನಲ್ವಾ ನೀರು ಅದರಲ್ಲಿ ಸೇರಿದ್ರೆ ಅದರಿಂದ ಅವ್ನಿಗೆ ಏನಾಗುತ್ತೆ ಅಂದ್ರೆ ಅವ್ನಿಗೆ ಏನೇನು ಇಷ್ಟ ಇದೆ ಅದೆಲ್ಲ ಚೇಂಜ್ ಆಗ್ಬಿಡುತ್ತೆ ಎ ಫ್ಯೂ ಡೇಸ್ ಫನ್ನಿ ಫೀಲಿಂಗ್ ಅವ್ನಿಗೆ ಸ್ವಲ್ಪ ದಿವಸ ಆದ್ಮೇಲೆ ತುಂಬಾ ಫೀಲ್ ಆಗ್ತಾ ಇರುತ್ತೆ ಯಾರಿಗೆ ಆ ಬಾಯ್ಗೆ ಅರ್ಥ ಆಗ್ತಿದ್ಯಾ ಅಂಡ್ ಸ್ಟಾರ್ಟೆಡ್ ದ ಬಾಯ್ ಮೌತ್ ಹಿ ಲಾಂಗರ್ ವಾಂಟೆಡ್ ಟು ಈಟ್ ವೆಜಿಟೇಬಲ್ಸ್ ಫ್ರೂಟ್ಸ್ ಅಂಡ್ ಗುಡ್ ಫುಡ್ ಅವಾಗ ಏನ್ ಮಾಡ್ತಾ ಇದ್ದ ಏನು ಇಷ್ಟ ಫಸ್ಟ್ ಅವ್ನು ಏನ್ ತಿಂತ ಇದ್ದ ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ ತಿಂತ ಇದ್ದ ಬಟ್ ಈಗ ಅವ್ನಿಗೆ ಏನು ಅವರು ಬಿಚ್ಚಸ್ ಇದೆಲ್ವಾ ಎಲ್ಲ ಚೇಂಜ್ ಆಗಿಬಿಡುತ್ತೆ ಆ ಸಮಯದಲ್ಲಿ ಅವನು ಇಷ್ಟ ಬೀಳಲ್ಲ ಏನ್ ಇಷ್ಟ ಬೀಳಲ್ಲ ತಿನ್ನಕ್ಕೆ ಅಂದ್ರೆ ವೆಜಿಟೇಬಲ್ಸ್ ಅಂಡ್ ಫ್ರೂಟ್ಸ್ ಅರ್ಥ ಆಗ್ತಿದ್ಯಾ ಅಂಡ್ ಆಲ್ ಹಿ ವಾಂಟೆಡ್ ಟು ಆಸ್ಕ್ ಫಾರ್ ಪಿಜ್ಜಾ ಅಂಡ್ ಬರ್ಗರ್ ಯಾವತ್ತು ಅವನು ಏನ್ ಇಷ್ಟ ಬೀಳ್ತಾ ಇದ್ದ ಪಿಜ್ಜಾ ಅಂಡ್ ಬರ್ಗರ್ ಅಂಡ್ ವೇಟ್ ಫಾರ್ ದೆಮ್ ಅಟ್ ಹೋಮ್ ಹಿ ವೇಸ್ಟೆಡ್ ಹಿಸ್ ಟೈಮ್ ವೇಟಿಂಗ್ ಫಾರ್ ಫುಡ್ ಫ್ರಮ್ ಹೋಟೆಲ್ಸ್ ಅಂಡ್ ರೆಸ್ಟೋರೆಂಟ್ ವಾಚಿಂಗ್ ಟೆಲಿವಿಷನ್ ಈಟಿಂಗ್ ಐಸ್ ಕ್ರೀಮ್ ಅಂಡ್ ಚಿಪ್ಸ್ ಏನ್ ಮಾಡ್ತಾ ಇದ್ದ ಅವನು ಯಾವತ್ತು ಹೋಮ್ ಅಲ್ಲಿ ವೇಟ್ ಮಾಡ್ತಾ ಇದ್ದ ಏನಕ್ಕೆಂದ್ರೆ ಟೈಮ್ ವೇಸ್ಟ್ ಮಾಡ್ಕೊಂಡು ಯಾವತ್ತು ಹೋಟೆಲ್ ಇಂದ ಅವನು ಆರ್ಡರ್ ಮಾಡಿಸ್ತಾ ಇದ್ದ ಪಿಜ್ಜಾ ಬರ್ಗರ್ಸ್ ಎಲ್ಲಾ ಫುಡ್ ಅರ್ಥ ಆಗ್ತಿದೆ ಆ ಮನೆಯನ್ನು ಏನು ಅವನು ಆಹಾರ ತಿಂತ ಇರಲಿಲ್ಲ ಬಾಯ್ ಅಂಡ್ ನೋ ಲಾಂಗರ್ ದೆನ್ ಹಿ ಎಂಜಾಯ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಆದ್ರೂ ಅವನು ಹಣ್ಣು ಮತ್ತೆ ತರಕಾರಿಗಳನ್ನು ಇಷ್ಟ ಬೀಳ್ತಾ ಇರ್ಲಿಲ್ಲ ಆ ಬಾಯ್ಸ್ ಇಟ್ ಡಿಡ್ ನಾಟ್ ಫೀಲ್ ಲೈಕ್ ವಾಕಿಂಗ್ ರನ್ನಿಂಗ್ ಅವ್ನು ಯಾವತ್ತು ಅವ್ನಿಗೆ ಫೀಲ್ ಆಗ್ತಿಲ್ಲ ನಾನು ರನ್ನಿಂಗ್ ಮಾಡ್ಬೇಕು ನಾನು ವಾಕಿಂಗ್ ಹೋಗ್ಬೇಕು ನಾನು ಎಕ್ಸಸೈಸಿಂಗ್ ಮಾಡ್ಬೇಕು ಅಂತ ಯಾವತ್ತು ಏನ್ ಮಾಡ್ತಾ ಅವನು ಫೀಲ್ ಆಗ್ತಾ ಇರ್ಲಿಲ್ಲ ಅವ್ನಿಗೆ ಅಂಡ್ ಪ್ಲೇಯಿಂಗ್ ವಿತ್ ಹಿಸ್ ಫ್ರೆಂಡ್ಸ್ ಯಾರು ಫ್ರೆಂಡ್ಸ್ ಜೊತೆಯಲ್ಲಿ ಕೂಡ ಅವನು ಹೋಗ್ತಾ ಇರ್ಲಿಲ್ಲ ಅರ್ಥ ಆಗ್ತಿದ್ಯಾ ಅಂಡ್ ಈವೆಂಚುಲಿ ಹಿ ಸ್ಟಾಪ್ ಗೋಯಿಂಗ್ ಔಟ್ ಆಫ್ ದ ಹೌಸ್ ಅಂಡ್ ವಾಸ್ ಸಿಟ್ಟಿಂಗ್ ಲೇಯಿಂಗ್ ಅಬೌಟ್ ಹಿ ಸ್ಟಾರ್ಟೆಡ್ ಫೀಲಿಂಗ್ ಇಲ್ ಅವಾಗ ಏನಾಗುತ್ತೆ ಎವ್ರಿ ಡೇ ಅವನು ಎಲ್ಲಿ ಹೋಗ್ತಾ ಇಲ್ಲ ಮನೆಯಲ್ಲಿ ಏನ್ ಮಾಡ್ತಾರೆ ಕೂತ್ಕೊಂಡು ಟಿವಿ ಎಲ್ಲ ನೋಡ್ಕೊಂಡು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಆರಾಮಾಗಿ ಇಟ್ಬಿಡ್ತಾ ಇದ್ದ ಬಿಫೋರ್ ಲಾಂಗ್ ಹಿ ಡಿಡ್ ನಾಟ್ ಡಿಸೈಡ್ ಟು ಎನಿಥಿಂಗ್
the evil potion had worked, and worst thing of all that the witches had learned jumped from 1% to another percent like virus. Example or money list jana itare. Example tande tai or illa in mantare. A virus example corona virus hegi the 1% in the inward person is spread out there. Ade tara same witches kuda enagutte jump into 1% to another percent obobbaru mele enagutte spread out bidutte. And virus tara namge kaanisalla adu virus artha aagtide. Iga corona virus ಕಾಣಿಸ್ತಾ ನಮ್ಗೆ ಅದೊಂದು ಗಾಳಿ ತರ ವೈರಸ್ ಅರ್ಥ ಆಗ್ತಿದೆ. ಅದೇ ತರ ಸೇಮ್ ವಿಚಸ್ ಕೂಡ ಜಂಪ್ ಇಂಟು 1% ಟು ಅನದರ್ ಪರ್ಸೆಂಟ್. ದೇ ಮ್ಯಾನೇಜ್ ಟು ಟರ್ನ್ ದ ಎಫೆಕ್ಟ್ ಆಫ್ ದ ಪೋಷನ್ ಇಂಟು ಒನ್ ಆಫ್ ದ ವರ್ಸ್ಟ್ ಡಿಸೀಸಸ್, ದ ವೇಸ್ಟಿಂಗ್ ಆಫ್ ಲೈಫ್. ಎಕ್ಸಾಂಪಲ್ ಏನಾಗುತ್ತೆ ಅದು ಯಾವ ಮ್ಯಾನೇಜ್ ಮಾಡ್ತಾ ಇರೋದು ಅಂದ್ರೆ, ಎಕ್ಸಾಂಪಲ್ ಆ ವಿಚಸ್ ಇದೆ ಅಲ್ವಾ, ಅದು ತುಂಬಾ ಬ್ಯಾಡ್ ಎಫೆಕ್ಟ್ ಆಗಿರುತ್ತೆ ಆ ಸಮಯದಲ್ಲಿ. ಅದು ಒಂದು ವರ್ಸ್ಟ್ ಡಿಸೀಸಸ್ ಅಂದ್ರೆ ಒಂದು ಜ್ವರ ಅಂತೂ ಕೈಲೆ ಅಂತ ಹೇಳ್ತಾ ಇರ್ತಾರೆ ಎಲ್ಲ ಪೀಪಲ್ಸ್. ಎಲ್ಲ ವೇಸ್ಟಿಂಗ್ ಲೈಫ್, ಎಲ್ಲರದು ಲೈಫ್ ಕೂಡ ಹಾಳಾಗಿ ಹೋಗ್ತಾ ಇದೆ ಅಂತ ಹೇಳ್ಬೋದು ಇಲ್ಲಿ. ಇಟ್ ವಾಸ್ ಎ ಲಾಂಗ್ ವೈಟ್ ಬಿಫೋರ್ ವಿತ್ ದ ಹೆಲ್ಪ್ ಆಫ್ ದ ಮೈಕ್ರೋಸ್ಕೋಪ್ ಡಾಕ್ಟರ್ ಫಿಟ್ ಅಂಡ್ ಹೆಲ್ತಿ ಡಿಸ್ಕವರ್ ದಟ್ ದ ಲಿಟಿಲ್ ವಿಚಸ್. ಅವ್ರಿಗೆ ಯಾರಿಗೂ ಗೊತ್ತಾಗಿರಲ್ಲ ಹಳ್ಳಿಯಲ್ಲಿ. ಒಂದ್ ದಿವಸ ಏನಾಗ್ತಾನೆ, ಡಾಕ್ಟರ್ ಫಿಟನ್ ಅಂತ ಏನ್ ಬರ್ತಾನೆ, ಮೈಕ್ರೋಸ್ಕೋಪ್ ತಗೊಂಡು ಅವನು ಡಿಸ್ಕವರ್ ಮಾಡ್ತಾನೆ. ಮೈಕ್ರೋಸ್ಕೋಪ್ ತಗೊಂಡ್ರೆ ಗೊತ್ತಾಗ್ಬಿಡುತ್ತೆ ಜರ್ಮ್ ಚಿಕ್ಕ ಚಿಕ್ಕ ರೋಗಗಳು ಇರುತ್ತಲ್ವಾ ಎಲ್ಲ ನಮ್ಗೆ ಕಣ್ಗೆ ಕಾಣಿಸುತ್ತೆ. ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದ್ರೆ ಹಿಂಗೆ ನೋಡಿದ್ರೆ ಕಾಣಿಸುತ್ತೆ, ಇಲ್ಲಿ ಎಷ್ಟೋ ಇರುತ್ತೆ ಗೋಡೆ ಮೇಲೆ, ಬಟ್ ನಮ್ಗೆ ಕಾಣಿಸಲ್ಲ ಚಿಕ್ಕ ಚಿಕ್ಕದು. ಅರ್ಥ ಆಗ್ತದೆ ಆ ಮೈಕ್ರೋಸ್ಕೋಪ್ ಯೂಸ್ ಮಾಡಿದ್ರೆ, ಮೈಕ್ರೋಸ್ಕೋಪ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅದು ನಮ್ಗೆ ಆ ಹುಳುಗಳು ಕಾಣಿಸುತ್ತೆ. ಅವಾಗ ಯಾರು ಡಿಸ್ಕವರ್ ಮಾಡೋದು ಅಂದ್ರೆ ಡಾಕ್ಟರ್ ಫಿಟನ್ ಅಂತ. ದ ಲಿಟಿಲ್ ವಿಚಸ್ ಆರ್ ಕಾಸಿಂಗ್ ದ ಡಿಸೀಸ್, ದೇ ವರ್ ನೋ ವ್ಯಾಕ್ಸಿನ್ಸ್ ಆಫ್ ಕಾಫ್ ಮಿಕ್ಸ್ಚರ್ ಟು ಗೆಟ್ ರೈಟ್ ಆಫ್ ದೆಮ್. ಅವಾಗ ಏನು ಅದಕ್ಕೆ ವ್ಯಾಕ್ಸಿನ್ ಇರಲಿಲ್ಲ. ಈಗ ಎಕ್ಸಾಂಪಲ್ ಕರೋನಾ ವೈರಿಗೆ ವ್ಯಾಕ್ಸಿನ್ ಇಲ್ಲ ಅಂತ ಅಂದ್ರೆ ಟ್ಯಾಬ್ಲೆಟ್ಸ್ ಇದೆಯಾ ಇಲ್ಲ, ಇಂಜೆಕ್ಷನ್ ಇಲ್ಲ, ಅದೇ ತರ ಇದಕ್ಕೆ ಕೂಡ ಏನು ವ್ಯಾಕ್ಸಿನ್ಸ್ ಇರಲ್ಲ. ಸುಮ್ಮನೆ ಒಂದು ಸರ್ಪ್ ಇರುತ್ತೆ ಅಲ್ವಾ, ಅದೇನು ಮಿಕ್ಸ್ ಮಾಡಿಬಿಟ್ಟು ಕುಡಿತಾ ಇದ್ರು ಅಷ್ಟೇ ಕಾಫ್ಗೆ. ಅಂಡ್ ದ ಡಾಕ್ಟರ್ ಫೌಂಡ್ out the witches could not tolerate joy and good health. It turned out the best cure was make a strong effort to live the healthy. Doctor heltane na ella ondo effect aagbeku idakke corona example idu virus ide alva idakke na doora maadbekadre na ellaru en maadbeku ond kade serbitu edanna yochane maadbeku anta heltane. The witches had lived that the boys soon the could not riding of the sneeze. ಆಗ ಅವನು ಸ್ನೀಸ್ ಅಂದ್ರೆ ಉಸಿರಾಡಕ್ಕೆ ಕೂಡ ತೊಂದರೆ ಆಗ್ಬಿಟ್ಟಿರುತ್ತೆ ಆ ಬಾಯ್ಸ್ಗೆ. ಅವನು ದಪ್ಪ ಆಗ್ಬಿಟ್ಟಿರ್ತಾನೆ ತಿಂದು ತಿಂದು ಮನೆಯಲ್ಲಿ ಏನು ಪಿಜ್ಜಾ ಅಂಡ್ ಬರ್ಗರ್. ಫ್ರಮ್ ದೆನ್ ಒನ್ ದ ಬೆಸ್ಟ್ ರೆಮಿಡಿ ವಾಸ್ ನೈದರ್ ಪಿಲ್ಸ್ ಆರ್ ಇಂಜೆಕ್ಷನ್. ಇದಕ್ಕೆ ಯಾವುದು ಬೆಸ್ಟ್ ರೆಮಿಡಿ, ಎಕ್ಸಾಂಪಲ್ ಪಿಲ್ಸ್ ಅಂಡ್ ಇಂಜೆಕ್ಷನ್ ಅಂದ್ರೆ ಟ್ಯಾಬ್ಲೆಟ್ಸ್ ಕೂಡ ಅಲ್ಲ, ಇದು ಎಕ್ಸಾಂಪಲ್ ಇಂಜೆಕ್ಷನ್ ಕೂಡ ಯೂಸ್ ಆಗಲ್ಲ ಅಂತ ಡಾಕ್ಟರ್ ಹೇಳ್ತಾನೆ. ಬಟ್ ಜಸ್ಟ್ ಎ ಲಿಟಿಲ್ ಬಿಟ್ ಆಫ್ ದ ಎಫೆಕ್ಟ್ ಟು ಈಟ್ ಸಮ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್. ನಾವು ಏನ್ ಎಫೆಕ್ಟ್ ಮಾಡ್ಬೇಕಂದ್ರೆ ನಾವು ಏನ್ ತಿನ್ಬೇಕು, ವೆಜಿಟೇಬಲ್ಸ್ ಅಂಡ್ ಫ್ರೂಟ್ಸ್ ತಿನ್ಬೇಕು ಇದಕ್ಕೆ ದೂರ ಮಾಡ್ಬೇಕಾದ್ರೆ ಅಂತ ಯಾರು ಹೇಳಿದ್ರು, ಡಾಕ್ಟರ್ ಫಿಟನ್. ಅಂಡ್ ಡೂ ಸಮ್ ಎಕ್ಸಸೈಸ್, ಮತ್ತೆ ನಾವು ಏನ್ ಮಾಡ್ಬೇಕು, ಡೂ ಸಮ್ ಎಕ್ಸಸೈಸ್ ಅಂದ್ರೆ ಎಕ್ಸಸೈಸ್ ಕೂಡ ಮಾಡ್ಬೇಕು ಅಂತ ಹೇಳ್ತಾನೆ. ಹೌಎವರ್ ಕೇಮ್ ಟು ಸೀ ಡಾಕ್ಟರ್ ಫಿಟನ್ ಹೆಲ್ತಿ ಅಂಡ್ ಟುಕ್ ಹಿಸ್ ಅಡ್ವೈಸ್ ended a totally well being cured of the wasting life diseases. So now iga in munde waste madabodu, now bega eshtu bega ashtu bega now fruits tinbeku idakke en madbeku cure madkobeku anta salige kodtane. Artha aagtidya? Do you understand this lesson? See, furious means very angry. Angry andre tumba kopa. Artha aagidre kopa madkolodu yaro witches. So next portion idhe liquid of healing magic andre poisonous ge heltara liquid andre on neer tara irutte. Next spell andre magic effect, effect andre maata mantra hakodu artha idhe avu namu gottagira. Trap andre bad situation, tumba kettadu situation irutte aalochaneyalli. Next swamp andre and area of self ವೆಟ್ ಲ್ಯಾಂಡ್ ಅಂದ್ರೆ ಎಕ್ಸಾಂಪಲ್ ಜೌ ಪ್ರದೇಶ ಅಂತಾರೆ ಅರ್ಥ ಆಗ್ತದೆ. ಆ ಜೌ ಪ್ರದೇಶಕ್ಕೆ ಹೇಳ್ತಾರೆ ವೈರಸ್ ಅಂದ್ರೆ ಅಂಡ್ ಎಫೆಕ್ಟ್ ಆಫ್ ಏಜೆಂಟ್ ಅಂದ್ರೆ 1% ಟು ಅನದರ್ ಪರ್ಸನ್ ಗೆ ಎಫೆಕ್ಟ್ ಆಗೋದು ಅರ್ಥ ಆಗ್ತಿದ್ಯಾ. ವ್ಯಾಕ್ಸಿನ್ಸ್ ಎ ಟ್ರೀಟ್ಮೆಂಟ್ ವಿಚ್ ಮೇಕ್ ಬಾಡಿ ರಿಸೆಂಟ್ ಆಫ್ ದ ಇನ್ಫೆಕ್ಷನ್. ವ್ಯಾಕ್ಸಿನ್ಸ್ ಅಂದ್ರೆ ಎಕ್ಸಾಂಪಲ್ ನಮಗೆ ಟ್ರೀಟ್ಮೆಂಟ್ ತಗೊಂಡ್ರೆ ಟ್ಯಾಬ್ಲೆಟ್ಸ್ ಇರ್ಬೋದು ಇಂಜೆಕ್ಷನ್ ಇರೋದು ಅದಕ್ಕೆ ವ್ಯಾಕ್ಸಿನ್ಸ್ ಅಂತಾರೆ ಅರ್ಥ ಆಗ್ತಿದ್ಯಾ. ಡು ಯು ಅಂಡರ್ಸ್ಟುಡ್ ಇನ್ ದಿಸ್ ಲೆಸನ್? ಓಕೆ ಸ್ಟೂಡೆಂಟ್, ಐ ವಿಲ್ ಆಸ್ಕಿಂಗ್ ಸಮ್ ಕ್ವೆಶ್ಚನ್. ಸಿ,
ಫಸ್ಟ್ ವಿಚ್ ವಾಸ್ ದ ಹೆಲ್ತಿ ಸ್ಪೇಸ್ ಯು ಕ್ಯಾನ್ ಇಮ್ಯಾಜಿನ್ ಯಾವ ನಾವು ಹೆಲ್ತಿ ಪ್ಲೇಸ್ ಇಮ್ಯಾಜಿನ್ ಮಾಡ್ಕೋಬೇಕಂದ್ರೆ ಅರ್ಥ ಅರ್ಥ ಇಸ್ ದ ಹೆಲ್ತಿ ಪ್ಲೇಸ್ ಅರ್ಥ ಆಗ್ತಿದ್ಯಾ ಅರ್ಥ ನಾವು ಫಸ್ಟ್ ಇಮ್ಯಾಜಿನ್ ಹೂ ವಾಸ್ ಸೀರಿಯಸ್ ಯಾರ ಕೋಪ ಮಾಡ್ಕೊಳ್ಳೋದಲ್ಲಿ ವಿಚರ್ಸ್ ನೆಕ್ಸ್ಟ್ ವಾಟ್ ಮೇಡ್ ದ ಪೋರ್ಷನ್ ಗೋ ರಾನ್ ಏನಾಗಿತ್ತು ಸ್ಟ್ರೈಟ್ ಆನ್ ಫಾರೆಸ್ಟ್ ಅವರು ಮಿಸ್ಟೇಕ್ ಮಾಡ್ತಾರಲ್ಲ ಬುಕ್ ಅಲ್ಲಿ ಇದೆ ನೋಡ್ಕೋಬೇಕು ವಾಟ್ ಹ್ಯಾಪನ್ ಆಫ್ಟರ್ ದ ಎಕ್ಸ್ಪ್ಲೈಟೇಷನ್ ಆದ್ಮೇಲೆ ಏನಾಯ್ತು ಅಂತ ಬುಕ್ ಅಲ್ಲಿ ಇದೆ ಎಲ್ಲ ಅರ್ಥ ಆಗ್ತಿದ್ಯಾ ಓಕೆ ರೈಟ್ ಇನ್ ಹೋಮ್ ವರ್ಕ್ 4 ಕ್ವೆಶ್ಚನ್ ಟುಮಾರೋ ಐ ವಿಲ್ ಚೆಕ್ ಓಕೆ ಸ್ಟೂಡೆಂಟ್ ಥ್ಯಾಂಕ್ ಯು